ನಮಸ್ತೆ ಪ್ರಿವೀಕ್ಷಕರೇ, ನಾನು ಡಾಕ್ಟರ್ ಪಿ ಕೆ ಪ್ರವೀಣ್ ಬಾಬು, ಆಯುರ್ವೇದ ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ನಮ್ಮ ಸಂಪೂರ್ಣ ವಿಳಾಸ ಇದೇ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ. ಅವಶ್ಯಕತೆ ಇದ್ದಂಥವರು ಗಮನಿಸಿ. ಇವತ್ತಿನ ವಿಷಯ ಮೈಗ್ರೇನ್. ಭಾಳಷ್ಟು ಜನರು ಮೈಗ್ರೇನಿಂದ ಮೈಗ್ರೇನ್ ನೋವನ್ನು ಅನುಭವಿಸ್ತಾರೆ. ಇದಕ್ಕೆ ನಿಜವಾದಂತಹ ಕಾರಣ, ಲಕ್ಷಣ, ಮನೆಮದ್ದು, ಔಷಧಿ ಚಿಕಿತ್ಸೆ ಅಥವಾ ಇನ್ನಿತರ ಚಿಕಿತ್ಸೆಗಳು ಲಭ್ಯನಾ ಅನ್ನೋ ವಿಚಾರವಾಗಿ ಸುಸ್ಪಷ್ಟವಾಗಿ ಆಯುರ್ವೇದದ ಗ್ರಂಥಗಳ ಆಧಾರಿತವಾಗಿ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಹೊರಟಿದ್ದೆ. ವೀಕ್ಷಕರೇ, ಮೈಗ್ರೇನ್ ಸಂಸ್ಕೃತದಲ್ಲಿ ಇದಕ್ಕೆ ಅರ್ಧಾವಭೇದಕ ಅಂತ ಹೇಳ್ತಾರೆ, ಅಥವಾ ಸೂರ್ಯಾವರ್ಥ ಅಂತಲೂ ಕೂಡ ಹೇಳ್ತಾರೆ. ಅರ್ಧಾವಭೇದಕ ಅಂತಂದರೆ ಏನು? ತಲೆಯ ಯಾವುದೋ ಒಂದು ಅರ್ಧ ಭಾಗದಲ್ಲಿ, ಸಂಪೂರ್ಣ ತಲೆನೋವು ಬರಲ್ಲ. ಕೆಲವರಿಗೆ ಬಲಭಾಗ, ಎಡಭಾಗ, ಕೆಲವರಿಗೆ ಹಿಂದೆಗಡೆ, ಕೆಲವರಿಗೆ ಮೇಲುಗಡೆ, ಕೆಲವರಿಗೆ ಹಣೆ ಅಷ್ಟೇ. ಈ ರೀತಿ ಕೆಲವೊಂದು ಭಾಗಗಳಲ್ಲಿ ಮಾತ್ರ ತಲೆನೋವು ಬರುವಂಥದ್ದು, ವಿಪರೀತವಾದಂತಹ ನೋವು, ಸುತ್ತಿಗೆ ತಗೊಂಡು ಹೊಡೆದಂಗೆ ಆಗ್ತದೆ ಅಂತ ಕೆಲವರು ಹೇಳ್ತಾರೆ. ಕೆಲವರು ಹೇಳ್ತಾರೆ ಡ್ರಿಲ್ಲಿಂಗ್ ಮಿಷಿನ್ ತಗೊಂಡು ಕೊರದಂಗೆ ಆಗ್ತದೆ ಅಂತ ಹೇಳ್ತಾರೆ. ಅಷ್ಟೊಂದು ವಿಪರೀತವಾದಂತಹ ತಲೆನೋವು ಬರ್ತದೆ. ಸೂರ್ಯಾವರ್ತ ಅರ್ಧಾವಭೇದಕ್ಕೆ ಕಂಪೇರ್ ಮಾಡ್ಬೋದಾ ಬಿಡ್ಬೋದಾ, ಅದನ್ನು ನಿಮಗೆ ಬಿಟ್ಟರಂಥ ವಿಚಾರ. ಇದರಲ್ಲೂ ಕೂಡ ಸೂರ್ಯಾವರ್ತದಲ್ಲಿ ಏನಾಗ್ತದೆ ಅಂತಂದರೆ, ಸೂರ್ಯನ ಬಿಸಿಲು ನೆತ್ತಿ ಮೇಲೆ ಬಂದಂಗೆ ತಲೆನೋವು ಜಾಸ್ತಿ ಆಗುತ್ತೆ. ಸೂರ್ಯ ಮುಳುಗಿದಂಗೆ ಕಮ್ಮಿ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಇದಕ್ಕೆ ಸೂರ್ಯಾವರ್ತ ಅನ್ನೋ ಹೆಸರು. ವೀಕ್ಷಕರೇ, ತಲೆನೋವು ಬಂದ ತಕ್ಷಣ ಹೋಗ್ತೀರಿ, ತಲೆಯಲ್ಲಿ ಏನೋ ಸಮಸ್ಯೆ ಇದೆ ಅಂತಂದು ತಲೆ ಸ್ಕ್ಯಾನ್ ಮಾಡಿಸ್ತೀರಿ, MRI ಮಾಡಿಸ್ತೀರಿ, ಇನ್ನಿತರ ತಲೆಗೆ ಸಂಬಂಧಪಟ್ಟಿರೋಂತಹ ಎಲ್ಲ ಟೆಸ್ಟ್ಗಳನ್ನು ಮಾಡಿಸ್ತೀರಿ. ಎಲ್ಲದೂ ಕೂಡ ನಾರ್ಮಲ್, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿ ಡಾಕ್ಟ್ರ್ ಹೇಳ್ತಾರೆ, ಆದರೂ ತಲೆನೋವು ಬಿಡೋಂಗಿಲ್ಲ. ಆವಾಗ ನೀವೇನು ಮಾಡ್ತೀರಿ? ಹತಾಶರಾಗಿ ಮಾಟ ಮದ್ದು ಏನಾರ ಮಾಡಿಸಿದಾರೋ, ಅಥವಾ ಊಟದಾಗ ಏನಾರ ಮದ್ದು ಹಾಕಿದಾರೋ, ಅಥವಾ ಯಾವ ದೇವ್ರಿಗೆ ಹೋಗೋಣ, ಈ ಇದನ್ನು ಮಾಡೋಣ, ಆ ಹರಕೆ ತೀರ್ಸೋಣ. ಸಾಮಾನ್ಯ ವೈದ್ಯರು ಎಲ್ಲದೂ ನಾರ್ಮಲ್ ಇದೆ ಅಂತ ಹೇಳಿದ್ಮೇಲೆ ನೀವೇನು ಮಾಡ್ತೀರಿ? ಮತ್ತೆ ದೇವರು ದಿಂಡ್ರ ಮೊರೆ ಹೋಗ್ಬೇಕಾಗ್ತದೆ. ವೀಕ್ಷಕರೇ, ಆ್ಯಕ್ಚುಲಿ ಈ ಒಂದು ಮೈಗ್ರೇನ್ ತಲೆನೋವು ಇದೆಯಲ್ಲ, ಇದು ತಲೆನೋವು ಇರೋದು ಮೂಲದಲ್ಲಿ ಹೊಟ್ಟೆಯಲ್ಲಿ. ವೀಕ್ಷಕರೇ, ಇದೇನಿದು ನೀವು ಮಾತಾಡದೆ ಅರ್ಥ ಆಗಲ್ಲ, ತಲೆನೋವು ಇರೋದು ಹೊಟ್ಟೆಯಲ್ಲಿ ಅಂತ ಹೇಳ್ತಿರಲ್ಲ. ವೀಕ್ಷಕರೇ, ಆ ತಲೆನೋವಿಗೆ, ಮೈಗ್ರೇನ್ ತಲೆನೋವಿಗೆ ಕಾರಣ ಹೊಟ್ಟೆಯಲ್ಲಿ ಇದೆ. ವೀಕ್ಷಕರೇ, ಯಾವಾಗ ಹೊಟ್ಟೆಯಲ್ಲಿ ಅಗ್ನಿ ಜಾಸ್ತಿ ಆಗ್ತದೆ, ಅರ್ಥಾತ್ ಪಿತ್ತ ಜಾಸ್ತಿ ಆಗ್ತದೆ, ಅರ್ಥಾತ್ ಹೀಟ್ ಜಾಸ್ತಿ ಆಗ್ತದೆ, ಅರ್ಥಾತ್ ಆ್ಯಸಿಡ್ ಸೀಕ್ರೇಷನ್, ಡೈಜೆಸ್ಟಿವ್ ಎನ್ಝೈಮ್ಸ್ ಜಾಸ್ತಿ ಆಗ್ತವೆ, ಅಸಿಡಿಟಿ ಜಾಸ್ತಿ ಆಗ್ತದೆ, ಆ ಸಂದರ್ಭದಲ್ಲಿ ಹೊಟ್ಟೆಯಲ್ಲಿರುವಂತಹ ಪಿತ್ತ ಮೇಲಕ್ಕೆ ಬರ್ತದೆ. ನೀವು ಪಾತ್ರೆಯಲ್ಲಿ ನೀರನ್ನು ಕುದಿಸಿದಾಗ ಆ ಬಾಷ್ಪ ಮೇಲಕ್ಕೆ ಹೋಗ್ತದ ಅಥವಾ ಕೆಳಗೆ ಹೋಗ್ತದ? ಬಿಸಿಯಾದಂತಹ ಹವೆ ಮೇಲಕ್ಕೆ ಹೋಗ್ತದ ಅಥವಾ ಕೆಳಗಡೆ ಹೋಗ್ತದ? ಹೊಟ್ಟೆಯಲ್ಲಿ ಆ್ಯಸಿಡ್ ಇದ್ದಾಗ ಕುದ್ದು ಅದರ ಬಾಷ್ಪ ಮೇಲಕ್ಕೆ ಬರ್ತದೆ. ಮೇಲಕ್ಕೆ ಬಂದು ಪಿತ್ತ ನೆತ್ತಿಗೇರದು ಅಂತ ಹೇಳ್ತಾರೆ, ಪಿತ್ತಕ್ಕೆ ತಲೆನೋವು ಅಂತ ಹೇಳ್ತಾರೆ, ಹೀಟ್ ಜಾಸ್ತಿಯಾಗಿ ತಲೆನೋವು ಅಂತ ಹೇಳ್ತಾರೆ. ಸೊ ಇದು ಪಿತ್ತದಿಂದ ಬರುವಂತಹ, ಹೀಟಿನಿಂದ ಬರುವಂತಹ ತಲೆನೋವು. ಯಾವಾಗ ನಿಮ್ಮ ದೇಹದಲ್ಲಿ ಆಲ್ರೆಡಿ ಪಿತ್ತ ಜಾಸ್ತಿ ಆಗಿರುತ್ತೆ, ಹೀಟ್ ಜಾಸ್ತಿ ಆಗಿರುತ್ತೆ, ಅಂಥ ಸಂದರ್ಭದಲ್ಲಿ ನೀವು ಮತ್ತೆ ಎಗೇನು ಸೂರ್ಯನ ಬಿಸಿಲಿಗೆ ತಲೆಯನ್ನು ಒಡ್ಡಿದಾಗ ಬಿಸಿಲು ಜಾಸ್ತಿ ಇರೋಂಥ ಪ್ರದೇಶಗಳಲ್ಲಿ ಕೆಲಸ ಮಾಡಿದಾಗ, ಹೀಟ್ ಜಾಸ್ತಿ ಇರುವಂತಹ ಮೈನ್ಸು ಇತ್ಯಾದಿಗಳಲ್ಲಿ ಕೆಲಸ ಮಾಡಿದಾಗ ಮತ್ತೆ ಪಿತ್ತ ಉಲ್ಬಣಗೊಂಡು ವೃದ್ಧಿಯಾಗಿ ಮತ್ತೆ ತಲೆನೋವು ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ಸೂರ್ಯಾವರ್ತ ಅಂತ ಇನ್ನೊಂದು ಹೆಸರು, ಅರ್ಧಾವಭೇದಕ ಅಂತ ಮತ್ತೊಂದು ಹೆಸರು. ಇಂಗ್ಲೀಷ್ನಲ್ಲಿ ಇದಕ್ಕೆ ಮೈಗ್ರೇನ್ ಅಂತ ಸಾರಾಸಗಟಾಗಿ ಹೇಳ್ಬಿಟ್ರು. ಸೊ ನೀವು ಅದರ ಮೂಲವನ್ನು ಹುಡ್ಕೊಂಡು ಹೋದಾಗ ನಿಮಗೆ ಗೊತ್ತಾಯಿತು, ಇದಕ್ಕೆ ಕಾರಣ ಇರೋದು ಹೊಟ್ಟೆಯಲ್ಲಿ. ಸೊ ಕಾರಣವನ್ನು ಹೊಟ್ಟೆಯಲ್ಲಿ ಇಟ್ಕೊಂಡು ನೀವು ತಲೆಗೆ ಚಿಕಿತ್ಸೆಯನ್ನು ಕೊಟ್ಟರೆ ಅಥವಾ ಪೇಯಿನ್ ಕಿಲ್ಲರನ್ನ ನುಂಗಿದರೆ ಏನಾದರೂ ಪ್ರಯೋಜನ ಆಗ್ತದಾ? ಪೇಯಿನ್ ಕಿಲ್ಲರ್ ನುಂಗಿದರೆ ಆ ಕ್ಷಣಕ್ಕೆ ಅರ್ಧ ಗಂಟೆ ಒಂದು ಗಂಟೆ ಕಮ್ಮಿ ಆಗ್ತದೆ, ವಾಸಿ ಆಗಲ್ಲ. ಆ ಪೇಯಿನ್ ಕಿಲ್ಲರ್ನ ದುಷ್ಪರಿಣಾಮ ಸ್ವರೂಪವಾಗಿ ಮತ್ತೆ ಹೊಟ್ಟೆನಲ್ಲಿ ಆ್ಯಸಿಡ್ ಜಾಸ್ತಿ ಆಗುತ್ತೆ, ಕೆಮಿಕಲ್.
ಅನಾಲ್ಜೆಸಿಕ್ಸ್ ಪೇಯ್ನ್ ಕಿಲ್ಲರ್ಸು ಮತ್ತೆ ಆಸಿಡಿಟಿ ಜಾಸ್ತಿ ಮಾಡುತ್ತೆ, ಮತ್ತೆ ಆಸಿಡ್ ಜಾಸ್ತಿ ಆಗ್ತದೆ, ಮತ್ತೆ ಡಬಲ್ ತಲೆನೋವು ಬರ್ತದೆ ಆ ಮೆಡಿಸಿನ ಎಫೆಕ್ಟ್ ಕಮ್ಮಿ ಆದಮೇಲೆ. ಸೊ ಪೇಯ್ನ್ ಕಿಲ್ಲರು ಈ ಒಂದು ಮೈಗ್ರೇನಿಗೆ ಸಲ್ಯೂಷನ್ ಆಗಲಾರದು. ಸೊ ಹಂಗಾರೆ ಏನು ಪರಿಹಾರ ಮಾಡ್ಕೋಬೇಕು ವೀಕ್ಷಕರೇ? ಶಾಂತೌ ಅಗ್ನಿ ಬ್ರಿಯತೆ, ಯಾರ ದೇಹದಲ್ಲಿ ಅಗ್ನಿ ಶಾಂತಿ ಆಗ್ತದೆ ಅವರು ಸಾವಿಗೆ ಹತ್ತಿರ ಆಗ್ತಾರೆ ಅಂತಂದು ಒಂದು ಶ್ಲೋಕ ಇದೆ. ಅರ್ಥಾತ್ ಹೊಟ್ಟೆಯಲ್ಲಿ ಜಠರಾಗ್ನಿ ಇದೆ, ಜಠರಾಗ್ನಿ ಮಾಂದ್ಯ ಆಯಿತು ಅಂತಂದರೆ ಆಹಾರ ಜೀರ್ಣ ಆಗಲ್ಲ, ದೇಹಕ್ಕೆ ದಕ್ಕಲ್ಲ, ದೇಹಕ್ಕೆ ಪೋಷಕಾಂಶ ಸಿಗಲ್ಲ. ಇದು ಒಂದು ಸಪ್ರೇಟ್ ಎಕ್ಸ್ಪ್ಲನೇಷನ್. ಅದೇ ರೀತಿ ಅಗ್ನಿ ಜಾಸ್ತಿನೂ ಆಗಬಾರದು. ಯಾವಾಗ ನಿಮಗೆ ಅಗ್ನಿ ಅತಿ ಆಗ್ತದೆ, ಪ್ರಕೋಪಗೊಳ್ತದೆ ನೋಡ್ರಿ, ಬೆಂಕಿಯಿಂದ ಒಲೆಯನ್ನು ಹೊಚ್ಚಬಹುದು, ಬೆಂಕಿಯಿಂದ ಮನೆಯನ್ನು ಸುಡಬಹುದು. ಬೆಂಕಿಯನ್ನು ಎಷ್ಟು ಬಳಕೆ ಮಾಡಬೇಕೋ ಅಷ್ಟೇ ಬಳಕೆ ಮಾಡಬೇಕು. ನಿಮ್ಮ ದೇಹದಲ್ಲಿ ಹೊಟ್ಟೆಯಲ್ಲಿ ಅಗ್ನಿ ಜಾಸ್ತಿ ಆಗಿದೆ ಆ್ಯಕ್ಚುಲಿ, ಅದನ್ನು ಶಾಂತಗೊಳಿಸಬೇಕು. ಆ್ಯಸಿಡ್ ಜಾಸ್ತಿ ಆಗಿದೆ ಆ್ಯಕ್ಚುಲಿ, ಅದನ್ನು ಶಾಂತಗೊಳಿಸಬೇಕು. ಆ ಒಂದು ಆ್ಯಸಿಡ್ ಲೆವೆಲನ್ನು ಕಮ್ಮಿ ಮಾಡಲಿಕ್ಕೆ ಏನು ಬಳಕೆ ಮಾಡಬೇಕು ನೀವು? ಆಲ್ಕಲಿಯನ್ನು ಬಳಕೆ ಮಾಡಬೇಕು. ಕೆಮಿಸ್ಟ್ರಿ ಗೊತ್ತಿರೋ ಅಂಥವ್ರಿಗೆ ಗೊತ್ತಿರ್ತದೆ, ಆ್ಯಸಿಡ್ಗೆ ಆಲ್ಕಲಿಯನ್ನು ಮಿಕ್ಸ್ ಮಾಡಿದರೆ ನ್ಯೂಟ್ರಲೈಸ್ ಆಗ್ತದೆ, ಮಧುರ ರಸ ಉತ್ಪತ್ತಿ ಆಗುತ್ತೆ, ಸ್ವೀಟ್ ಉತ್ಪತ್ತಿ ಆಗುತ್ತೆ. ಸೊ ಯಾರಿಗೆ ಈ ಥರದ ಮೈಗ್ರೇನ್ ಇರ್ತದೆ ಇಂಥವರು ಹೊಟ್ಟೆನಲ್ಲಿ ಆ್ಯಸಿಡ್ ಜಾಸ್ತಿ ಆಗಿರೋದ್ರಿಂದ ಇದು ಆಗೋದ್ರಿಂದ ಆಲ್ಕಲಿಯನ್ನು ಬಳಕೆ ಮಾಡಬೇಕು. ಯಾವುದು ಆಲ್ಕಲಿ? ಎಳೆನೀರು. ಆಮ್ಲತೆ ಜಾಸ್ತಿ ಆಗಿದ್ದಾಗ ಕ್ಷಾರಗುಣ ಇರುವಂತಹ ಪದಾರ್ಥಗಳನ್ನು ಬಳಕೆ ಮಾಡಬೇಕು. ಯಾವುದು? ಎಳೆನೀರು. ಎಳೆನೀರಿಗೆ ಒಂದು ಚಮಚ ಕಲ್ಲು ಸಕ್ಕರೆಯನ್ನು ಬೆರೆಸಿ ಬೆಳಗ್ಗೆ ಮತ್ತು ಸಾಯಂಕಾಲ ಸತತವಾಗಿ 3 ತಿಂಗಳು ತೆಗೆದುಕೊಂಡಿದ್ದೆ ಆದಲ್ಲಿ ಹೊಟ್ಟೆಯಲ್ಲಿರುವಂತಹ ಆ್ಯಸಿಡ್ಡು ಆಮ್ಲ ಕ್ಷಾರವಾಗಿ ಕನ್ವರ್ಟ್ ಆಗ್ತದೆ, ಆಲ್ಕಲೈನ್ ಸೈಡ್ ಬರ್ತದೆ. ಆ ಒಂದು ತೀವ್ರತೆ, ಆ್ಯಸಿಡ್ನ ತೀವ್ರತೆ ಡೈಲ್ಯೂಟ್ ಆಗ್ತದೆ. ಆವಾಗ ಆ ಒಂದು ಬಾಷ್ಪ ಕುದ್ದಿರೋಂತಹ ಬಾಷ್ಪ ನೆತ್ತಿಗೇರಲ್ಲ, ಹವೆ ನೆತ್ತಿಗೇರಲ್ಲ, ಹೀಟ್ ನೆತ್ತಿಗೇರಲ್ಲ, ತಲೆನೋವು ತಂತಾನೇ ಕಡಿಮೆ ಆಗ್ತಾ ಬರುತ್ತೆ. ಅದರ ಜೊತೆ ಜೊತೆಗೆ ನಿಮ್ಮ ಆಹಾರ ಕ್ರಮಗಳಲ್ಲೂ ಕೂಡ ನೀವು ಗಮನ ಕೊಡಬೇಕು. ಅಸಿಡಿಕ್ ಜಾಸ್ತಿ ಇರುವಂತಹ ಜಂಕ್ ಫುಡ್ಸ್ಗಳನ್ನು ಹೆಚ್ಚಾಗಿ ಬಳಕೆ ಮಾಡಬಾರದು. ಹೆಚ್ಚಾಗಿ ಹಣ್ಣು ತರಕಾರಿಗಳನ್ನು ಬಳಕೆ ಮಾಡಿ. ಹಣ್ಣುಗಳನ್ನು ಬಳಕೆ ಮಾಡಿದರೂ ಕೂಡ ಉಳಿಯಿರುವಂತಹ ಹಣ್ಣುಗಳನ್ನು ಬಳಕೆ ಮಾಡಬಾರದು. ಇಷ್ಟು ಮಾಡಿಯೂ ಪ್ರಯೋಜನ ಆಗ್ತಾ ಇಲ್ಲ ಅಂತಂದರೆ ಹತ್ತಿರದ ಆಯುರ್ವೇದ ವೈದ್ಯರನ್ನ ಸಂಪರ್ಕ ಮಾಡಿದರೆ ಖಂಡಿತವಾಗೂ ಈ ಸೂರ್ಯಾವರ್ತ ಅಥವಾ ಮೈಗ್ರೇನು ಅಥವಾ ಅರ್ಧಾವಭೇದಕಕ್ಕೆ ಖಂಡಿತವಾಗೂ ನಸ್ಯ ಚಿಕಿತ್ಸೆಯಲ್ಲಿ ಎಕ್ಸಲೆಂಟ್ ರಿಸಲ್ಟ್ಸ್, ಅಗ್ನಿಕರ್ಮದಲ್ಲಿ ಎಕ್ಸಲೆಂಟ್ ರಿಸಲ್ಟ್, ಮರ್ಮ ಚಿಕಿತ್ಸೆಯಲ್ಲಿ ಎಕ್ಸಲೆಂಟ್ ರಿಸಲ್ಟ್, ಅಥವಾ ಇನ್ನಿತರ ಔಷಧಿಗಳನ್ನು ಪ್ರಯೋಗ ಮಾಡಿಯೂ ಕೂಡ ಇದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನು ಕೊಡಲಿಕ್ಕೆ ಸಾಧ್ಯ. ಸೊ ಯಾರೂ ಹತಾಶರಾಗುವ ಅವಶ್ಯಕತೆ ಇಲ್ಲ. ನಿಮ್ಮ ಹೊಟ್ಟೆಯನ್ನು ಸರಿಪಡಿಸ್ಕೊಂಡ್ರೆ ನಿಮ್ಮ ಮೈಗ್ರೇನ್ ಸರಿ ಹೋಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ದೀರಿ. ಈ ನಿಟ್ಟಿನಲ್ಲಿ ನೀವು ಚಿಕಿತ್ಸೆಯನ್ನು ಪಡಿಬೇಕು. ಸುಮ್ಮನೆ ಅಂಗಡಿಗೆ ಹೋಗ್ಬಿಟ್ಟು ಯಾರೋ ಒಂದು ಮಾತ್ರೆ ನುಂಗೋದು, ಸುಮ್ಮನೆ ಹೋಗ್ಬಿಟ್ಟು ಒಂದು ಅರ್ಧ ಕಾಫಿ ಕುಡಿದು ಬರೋದು, ಟೀ ಕುಡಿಯೋದು, ಖಂಡಿತವಾಗೂ ಇದು ಪರಿಹಾರ ಅಲ್ಲ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನನ್ನು ಒತ್ತಿ. ಈ ರೀತಿ ಮಾಡೋದ್ರಿಂದ ಮುಂಬರುವ